anyhow, really I feel proud to be here on this auspicious occasion. This is the fourth occasion I am in Fiki. And every time, the excellent performance by Fiki as far as the functions are concerned, really I am proud of you all people who are holding either the president, past president or somebody else. And yake matan heltene ant helidre prati bari bandaglu kuda oba eminent speaker irta idru prati bari bandaglu oba wonderful personality avaranu nodi ನಾವು ಕೂಡ ಹಾಗೆ ಆಗ್ಬೇಕು ಅಂತ ಹೇಳುವಂಥ ಮಾನಸಿಕತೆ ಬರುವಂಥ ವ್ಯಕ್ತಿಗಳನ್ನು ಗುರಿಸ್ತಾ ಇದ್ರು. ದಿಸ್ ಈಸ್ ದಿ ನೀಡ್ ಆಫ್ ದಿ ಅವರ್. ವಿ ಶುಡ್ ಪ್ರೆಸೆಂಟ್ ಎ ಪರ್ಸನ್ ಬಿಫೋರ್ ದಿ ಪಬ್ಲಿಕ್ ವೆರ್ ಇನ್ ವಿ ಶುಡ್ ಲರ್ನ್ ಸೋ ಮೆನಿ ಥಿಂಗ್ಸ್ ಫ್ರಮ್ ಹಿಮ್. ಸೊ ಹಿಸ್ ಪರ್ಸನಾಲಿಟಿ ಶುಡ್ ಬಿ ಆಫ್ ದ್ಯಾಟ್ ನೇಚರ್. ಐ ನೋ ಮಿಸ್ಟರ್ ಶೆಟ್ಟಿ ಸಿನ್ಸ್ ಮೈ ಚೈಲ್ಡ್ ಹುಡ್. ವೆನ್ ಐ ವಾಸ್ ಇನ್ ದಿ ಲಾ ಕಾಲೇಜ್ ಐ ವಾಸ್ ಎ active ABVP worker. Dr. V.S. Acharya, he is really my guru. And Mr. Shetty, they were president and vice president of Udupi Municipality. I think the blessings of these persons, I might have been the chief minister, chief minister, everything, because of the foot fronts of people like B.R. Shetty, Dr. V.S. Acharya. ನಾನು ಯಾಕೆ ಮಾತನ್ನು ಹೇಳ್ತೇನೆ ಅಂತ ಹೇಳಿದ್ರೆ, ಸಿನ್ಸಿಯಾರಿಟಿ, ಆನೆಸ್ಟಿ, ಕೆಪ್ಯಾಸಿಟಿ ಆ್ಯಂಡ್ ಎಬಿಲಿಟಿ, ದೀಸ್ ಆರ್ ದಿ ಪ್ಯಾರಾಮೀಟರ್ಸ್ ವಿಚ್ ಕ್ಯಾನ್ ಟೆಸ್ಟ್ ಎನಿಬಡಿ. ಸೋ ಮೆನಿ ಪರ್ಸನ್ಸ್ ಮೇ ಬಿ ಹ್ಯಾವಿಂಗ್ ಸಿನ್ಸಿಯಾರಿಟಿ ಆ್ಯಂಡ್ ಆನೆಸ್ಟಿ, ಬಟ್ ದೇ ಮೇ ನಾಟ್ ಬಿ ಹ್ಯಾವಿಂಗ್ ದಟ್ ಕೆಪ್ಯಾಸಿಟಿ ಆ್ಯಂಡ್ ಎಬಿಲಿಟಿ ಟು ಪ್ರೆಸೆಂಟ್ ಬಿಫೋರ್ ದಿ ಪಬ್ಲಿಕ್. ಬಟ್ ವಾಟ್ ವಿಶ್ವೇಶ್ವರಯ್ಯ ಸೆಡ್, if you are sincere in your attempts, automatically the capacity and ability that will follow. If you are not sincere, then certainly things will go in the wrong direction. It certainly will not lead good results. See, that is the footprints of Vishwasraya, and we need to follow right from the day of independence. Since last 70 years, we have seen, very rightly said by Honorable Subramanian Swami, how we are under the clutches of some other persons wherein we are not able to do anything. Even though we may be having so much of knowledge, we may be having so much of sincerity, honesty and everything, but ultimately the fruitful things will not come out from the person who sits on that. So this is the day wherein we can see how a man, vice president of Udupi Municipality, has become a man of the world, a global man, that is. Really, I was talking to Dr. Subramanian Swami. I told that both the Sudhakar Shetty and V.R. Shetty, they are from my district. Even though I am not able to do so many things, they did so many things, I can take the credit saying that I am hailing from the same district. These are the things going on today. So we must follow the good things, the achievements, the successful stories of the persons who are doing well in and around the society, and thereby we ourselves can grow and we can certainly contribute to the society. His words are so nice. V.R. Shetty said, yes, God has given me everything. Now it is the time for me to give it to the society. It is the words that has come from his heart. Especially he said that my family members in front of the... I might have received so many awards in various corners of the world, but in the presence of my family members I received, no, this is the greatest thing. That is called a human touch. That is the need of the hour. Ivattu manushyatva illada vyaktitva adu samajakke elliyo sudharane agala. Sakashtu jana vedikeyalli nittu bhashana martare,
ಭಾಷಣ ಮಾಡಿ ಕೆಳಗಿಳಿದ ಮೇಲೆ ಅವರಲ್ಲಿ ಯಾರಾದ್ರು ಕೇಳಿದ್ರೆ ನೀವು ಅದೆಲ್ಲ ಮಾಡಿದ್ರೆ ಸರ್ ನೀವು ಫಾಲೋ ಮಾಡ್ತೀರಾ, ಅದು ನನಗೆಲ್ಲಪ್ಪ, ಅದು ಭಾಷಣ ಜನರಿಗೆ ಮಾಡಿದ್ದು ನನಗೆಲ್ಲ ಅಂತ ವಾತಾವರಣ ಇದು ಸಮಾಜದಲ್ಲಿರುವಂಥದ್ದು. ಅದರಿಂದ ಹೊರತುಪಡಿಸಿ ನಾನು ನಡಿಬೇಕು, ನಾನು ಹಾಕಿದ ಹೆಜ್ಜೆಗಳು ಅದು ಇತರರಿಗೆ ಮಾರ್ಗದರ್ಶನವನ್ನು ಕೊಡುವಂತಹ ಹೆಜ್ಜೆಗಳಾಗಬೇಕು, ಆ ಮೂಲಕ ನನ್ನ ವ್ಯಕ್ತಿತ್ವ ಸಮಾಜದಲ್ಲಿ ಹೋಗಬೇಕು ಅಂತ ಹೇಳುವಂತ ಭಾವನೆ ಅದು ಆಗ್ಬೇಕಾದಂತ ಅವಶ್ಯಕತೆ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ವಿ ಆರ್ ಶೆಟ್ರೆ, ನಿಮಗೆ ಸನ್ಮಾನ ಮಾಡಿದಾಗ ಸುಮಾರು ಶಕ್ತಿ ಬಂದಿದೆ. ಪ್ರತಿ ಬಾರಿ ಬಂದಾಗಲೂ ನನಗೊಂದು ಶಕ್ತಿ ಬಂದಿದೆ. ಪ್ರತಿ ಬಾರಿ ಕೂಡ ನಿಮ್ಮನ್ನು ಮುಟ್ಟಿದಾಗ, ನಿಮಗೊಂದು ಶಾಲು ಹೊದಿಸಿದಾಗ, ನಿಮಗೊಂದು ಅವಾರ್ಡ್ ಕೊಟ್ಟಾಗ ಅದರ ಮೂಲಕ ಏನೋ ಒಂದು ವಿದ್ಯುತ್ ಸಂಚಾರ ಆದಾಗ ನಮಗೆಲ್ಲ ಆಗುತ್ತೆ. ನಮಗೆಲ್ಲ ಎಷ್ಟೋ ಸಂದರ್ಭದಲ್ಲಿ ಮೇಲ್ಮಟ್ಟಕ್ಕೆ ಏರಿದವರೆಲ್ಲ ಅವರೇನು ಬ್ರಹ್ಮರಲ್ಲ, ಎಲ್ಲ ಜನಗಳಿಗೆ ಅವಕಾಶಗಳು ಸಿಕ್ಕುವುದಿಲ್ಲ. ಸರಿ, ಆ ಸಿಕ್ಕಿದ ಅವಕಾಶಗಳನ್ನು ಸದುಪಯೋಗಪಡಿಸುವಂತವರ ಸಂಖ್ಯೆ ಕೂಡ ಸಮಾಜದಲ್ಲಿ ಕಡಿಮೆ ಆಗಿದೆ. ಅದನ್ನೇ ಸುಬ್ರಹ್ಮಣ್ಯ ಸ್ವಾಮಿಯವರು ಹೇಳಿದ್ರು. ನಮ್ಮನ್ನು ನಾವು ತಯಾರು ಮಾಡಲಿಕ್ಕಾಗಿದ್ರೆ ಸಮಾಜವನ್ನು ತಯಾರು ಮಾಡುವುದು ಹೇಗೆ? ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಕೂತವ ಅವನು ತಯಾರಿಲ್ಲದೆ ಸಮಾಜ ತಯಾರು ಮಾಡಲಿಕ್ಕೆ ಆಗಲ್ಲ. ಭಾಷಣದಿಂದ ಘೋಷಣೆದಿಂದ ಸಾಮಾಜಿಕ ಪರಿವರ್ತನೆ ಆಗುವುದಿಲ್ಲ. ವ್ಯಾವಹಾರಿಕ ವ್ಯವಸ್ಥೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡು ಅಕ್ಷರಶಃ ಅದರ ಆಳ, ಅದರ ಬೇರು ಇದನ್ನೆಲ್ಲ ತಿಳ್ಕೊಂಡು ಅದಕ್ಕೆ ಬೇಕಾದಂತಹ ಒಂದು ರೀತಿಯ ಸೂತ್ರಗಳನ್ನು ಕೊಟ್ಟವು, ಆ ಸೂತ್ರವನ್ನು ಸಾಮಾಜಿಕ ವ್ಯವಸ್ಥೆಯಲ್ಲಿ ಜೋಡಣೆ ಮಾಡಿಕೊಳ್ಳುವಂಥ ಕೆಲಸ ಮಾಡಿದರೆ ಮಾತ್ರ ನಿಜವಾಗಿ ಅವನ ವ್ಯಕ್ತಿತ್ವ ಅದು ಸಮಾಜದ ವ್ಯಕ್ತಿತ್ವ ವಿಕಸನಕ್ಕೆ, ಸಾಮಾಜಿಕ ವ್ಯವಸ್ಥೆಯ ವಿಕಸನಕ್ಕೆ ಕಾರಣೀಭೂತ ಆಗುತ್ತೆ. ಪ್ರಾಯಶಃ ಕೂತಂಥ ಇಬ್ಬರು ಕೂಡ ಸುಬ್ರಹ್ಮಣ್ಯಂ ಸ್ವಾಮಿ ಮತ್ತು ನಮ್ಮ ಬಿ ಆರ್ ಶೆಟ್ರು, ಅದರ ಜೊತೆಯಲ್ಲಿ ಇನ್ನೊಬ್ಬರು ಶೆಟ್ರು ಇದ್ದಾರೆ ಈ ಭಾಗದಲ್ಲಿ, ಅವರು ಕೂಡ ಆರ್ ಎನ್ ಶೆಟ್ರು ಇದ್ದಾರೆ, ಅವರು ಕೂಡ ಹಾಗೆ ಸ್ವಂತಿಕೆಯಿಂದ ಮೇಲೆ ಬಂದಂತಹ ವಿಚಾರ ಅದು ವ್ಯಕ್ತಿಗೂ ಒಂದು ಶಾಶ್ವತ ದಿಕ್ಕನ್ನು ಕೊಡುತ್ತೆ, ಸಾಮಾಜಿಕ ವ್ಯವಸ್ಥೆಯಲ್ಲಿ ಅವನನ್ನು ಜೋಡಣೆ ಮಾಡಲಿಕ್ಕೆ ಕೂಡ ಒಂದು ಹೊಸ ದಿಕ್ಕನ್ನು ತೋರಿಸುತ್ತೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಸುಧಾಕರ್ ಶೆಟ್ರೆ, ನಿಮಗೆ ವಿಶೇಷ ಅಭಿನಂದನೆ. ಒಂದು ಅದ್ಭುತ ಕಾರ್ಯಕ್ರಮ ಮಾಡಿದ್ದೀರಿ. ಮೈಸೂರಿನಿಂದ ಬಂದು ರಾಜ್ಯದ ಫಿಕ್ಕಿಯ ಅಧ್ಯಕ್ಷರಾಗಿ, FKCCI ಅಧ್ಯಕ್ಷರಾಗಿ ಇವತ್ತು ಒಂದು ಅದ್ಭುತವಾದಂಥ ಕೆಲಸ ಕಾರ್ಯಗಳನ್ನು ತಾವು ಮಾಡ್ತಾ ಇದ್ದೀರಿ. ನಿಮಗೆ ಶಕ್ತಿ ಇದೆ, ಮನಸ್ಸಿದೆ, ಕಮಿಟ್ಮೆಂಟ್ ಇದೆ. ಇದು ನಿಮ್ಮ ಈ ಒಂದು ಸಂಸ್ಥೆಯನ್ನು ಇನ್ನೂ ಹೆಚ್ಚು ಎತ್ತರಕ್ಕೆ ಏರಿಸ್ತದೆ. ಎಲ್ಲರ ಹೆಸರು ಹೇಳಿದ್ರಿ, ಎಲ್ಲರನ್ನು ಒಟ್ಟಿಗೆ ತಗೊಳ್ಬೇಕು ಅಂತ ಹೇಳುವಂಥ ಭಾವನೆ ವ್ಯಕ್ತಪಡಿಸಿದ್ರಿ. ಇದು ಸಮಾಜದಲ್ಲಿ ಇವತ್ತು ಬೇಕಾಗಿರುವಂಥದ್ದು. ನಾನೊಬ್ಬನೇ, ನಾನೇ ಅಧ್ಯಕ್ಷ, ನಾನೇ ಮಾಡಿದೆ. ನಿಮ್ಮ ಮಾನಸಿಕ ವ್ಯವಸ್ಥೆ ಎಷ್ಟು ವಿಸ್ತಾರವಾಗಿದೆ ಅಂತ ಹೇಳಿದ್ರೆ ದೊಡ್ಡ ಆಲದ ಮರದಾಗಿದೆ. ಎಲ್ರಿಗೂ ಅದರಡಿಯಲ್ಲಿ ನೆರಳು ಕೊಡಬೇಕು, ತಾನು ಗಟ್ಟಿಯಾಗಿ ನಿಂತುಕೊಳ್ಬೇಕು, ಪರಿಸರ ಚೆನ್ನಾಗಿಡಬೇಕು ಅಂತ ಹೇಳುವಂಥ ಭಾವನೆ ನಿಮ್ಮಲ್ಲಿದೆಲ್ಲ. ಈ ಭಾವನೆ ನಿಮ್ಮನ್ನು ಇನ್ನೂ ಮೇಲಕ್ಕೇರಿಸ್ತದೆ, ನಿಮ್ಮಿಂದ ಸಮಾಜ ತುಂಬ ಪಡಿಬೇಕು ಅಂತ ಹೇಳುವಂಥ ಅಪೇಕ್ಷೆ ಕೂಡ ನಮ್ಮಲ್ಲೆಲ್ಲ ಇದೆ. ದೇವರು ನಿಮಗೆ ಅದನ್ನೆಲ್ಲ ಕರುಣಿಸಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಇಷ್ಟು ದೊಡ್ಡ ಕಾರ್ಯಕ್ರಮದಲ್ಲಿ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ವಂದಿಸಿ ದಯವಿಟ್ಟು ಕ್ಷಮಿಸಿ, 2 ನಿಮಿಷ ಜಾಸ್ತಿ ಆಯಿತು. ಸುಬ್ರಹ್ಮಣ್ಯಂ ಸ್ವಾಮಿಯವರು ಮಾತಾಡಿದ ಮೇಲೆ ನಾನು ಮಾತಾಡಿದ್ದು ಸರಿಯಲ್ಲ, ಆದರೂ ಕೂಡ ಒಂದು ಇಲ್ಲಿ ಕೂತ ಮೇಲೆ ಈ ಬ್ಯಾಂಗ್ಳೂರನ್ನು ಪ್ರತಿನಿಧೀಕರಿಸಿದ ಮೇಲೆ ರಾಜ್ಯದ ಮುಖ್ಯಮಂತ್ರಿ ಆಗಿ ಒಮ್ಮೆ ಇದ್ದ ಕಾಲ ಇದ್ದು ಒಂದು ಕಾಲದಲ್ಲಿ ಇದ್ದ ಮೇಲೆ ಇವತ್ತು ಕೇಂದ್ರದ ಮಂತ್ರಿ ಆದ ಕಾರಣ ಒಂದೆರಡು ಮಾತನ್ನು ಮಾತಾಡಿದ್ದೇನೆ. ಏನಾದರೂ ವ್ಯತ್ಯಾಸಗಳಿದ್ದರೆ ದಯವಿಟ್ಟು ಕ್ಷಮಿಸಿ. ಎಲ್ರಿಗೆ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. For more programs, kindly subscribe Sakkas Suddhi on YouTube channel.